ನನ್ನ ಮುದ್ದು ಮಕ್ಕಳ ಕಲ್ಯಾಣಕ್ಕಾಗಿ ನನ್ನ ಮುದ್ದು ಮಕ್ಕಳ ಕಲ್ಯಾಣಕ್ಕಾಗಿ ಆಗಮಿಸಿರುವ ತ್ರಿಮೂರ್ತಿಗಳೇ, ಸುರಗಂಧರ್ವ ಕುಮಾರರೇ, ಋಷಿ ಮುನಿ ಪುಂಗವ ಶ್ರೇಷ್ಠರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಸಭಾ ಸಭಿಕರಿಗೂ ಈ ದಕ್ಷ ಬ್ರಹ್ಮನ ಸ್ವಾಗತ ಸುಸ್ವಾಗತ. ಇಂತಹ ಶುಭ ದಿನದಲ್ಲಿ ಇದು ಶುಭ ದಯದ ದಿವಸ. ಇದು ಶುಭ ದಯದ ದಿವಸ. ತದಿಸುದಾ ಕರರಿಂದ ಮೆರೆಯುತ್ತಿದೆ ಮಂಗಳ ನಿವಾಸ. ಮಧುವಣಿಗರನು ನೋಡುವೆನು, ಮಧುವಣಿಗರನು ನೋಡುವೆನು. ಮಧುವಣಿಗರನು ನೋಡಿದೆನು, ಮುದದಿಂದೆಳಗಲಿರೆ ಕಲ್ಯಾಣ ದಕ್ಷಲೋಕದಲ್ಲಿ. ದಕ್ಷ ಬ್ರಹ್ಮ, ನಿನ್ನ ಸುತಿಯರ ಕಲ್ಯಾಣ ಮಂಟಪದಲ್ಲಿ ಸುಸ್ಥಿವ್ಯಾಚಕವನ್ನು ಎಚ್ಚರಪಡಿಸುತ್ತಿದೆ. ಆದ್ದರಿಂದ ನೀನು ಮಾಡುತ್ತಿರುವ ಕನ್ಯಾದಾನದಿಂದ ಅನೇಕ ಫಲಗಳನ್ನು ಬೆಳೆಸಿಕೊಂಡು ಸುಖವಾಗಿ ಬಾಳು. ಕಲ್ಯಾಣ ಹೋಯ್ತಿ ಕಲ್ಯಾಣ ಮಂಟಪಕ್ಕೆ ಬ್ರಹ್ಮಚಾರಿಯ ದರ್ಶನದಿಂದ. ಅಟುದೇವ, ನಿಮ್ಮ ಆಗಮನದಿಂದ ನಮ್ಮ ಪುತ್ರಿಯರ ಕಲ್ಯಾಣ ಮಂಟಪವು ಪವಿತ್ರವಾಯಿತು. ಸಾರ್ಥಕವಾಯಿತು ನಿನ್ನ ಜನ್ಮ ದಕ್ಷ ದೇವ. ಅನೇಕ ಚಿನ್ನದ ಬೊಂಬೆಗಳನ್ನು ಮಾಡಿದ ವಿಶ್ವಕರ್ಮ ದೇವನು ಅವುಗಳನ್ನು ಕೂಡಿಟ್ಟ ತನ್ನ ದಿವ್ಯ ಕಲಹಾಮಂದಿರದಂತೆ ಕಾಣುತ್ತಿರುವುದೇ ನಿನ್ನ ಜಾತಿಯರ ಕಲ್ಯಾಣ ಮಂಟಪ. ಈ ಕಲ್ಯಾಣ ಮಂಟಪದಲ್ಲಿ ದೇವಶಿಲ್ಪಿಯು ಅನೇಕ ಆದಿಶಕ್ತಿಯರನ್ನು ನಿರ್ಮಿಸಿರುವಂತೆ ಕಾಣುತ್ತಿರುವುದೇ ನಿನ್ನ ಬಹುಮಂದಿ ಪುತ್ರಿಯರು. ಮಿಗಿಲಾಗಿ ಅಲ್ಲಿ ಕುಳಿತಿರುವ ಶಿವಭಕ್ತ ಶಿಖಾಮಣಿ ದಧೀಚಿ ಮಹರ್ಷಿಗಳಿಂದ ಕೂಡಿದ ನಿನ್ನ ಮಕ್ಕಳ ಕಲ್ಯಾಣ ಮಂಟಪದ ವೈಭವವನ್ನು ಏನೆಂದು ಹೇಳಲಿ? ಬ್ರಹ್ಮಚಾರಿ ತಡಬೇಕೆ ದಕ್ಷ ಬ್ರಹ್ಮ. ಆ ಮೂರು ಮೂರ್ತಿಗಳನ್ನು ಮುಂದಿಟ್ಟು ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಮುಂದುವರಿ. ಬ್ರಹ್ಮಚಾರಿ, ನೆರೆದರೀ ಸುರಗಂಧರ್ವರು ತನ್ನ ಮುದ್ದು ಮಕ್ಕಳ ಕಲ್ಯಾಣಕ್ಕಾಗಿ ಇದೊಂದು ಈ ದಕ್ಷ ಬ್ರಹ್ಮನ ಚಮತ್ಕಾರ ಭಾಗ್ಯ. ಮುಂದುವರಿ ದಕ್ಷ ದೇವ. ನಿನ್ನ ಮಕ್ಕಳ ಮಂಗಳ ಕಾರ್ಯದಲ್ಲಿ ಕಳವೆತ್ತ ರಾಜ ಅಂಶಿನಿಯ ಮರಿಗಳಂತೆ ರಾರಾಜಿಸುತ್ತಿರುವ ಈ ನಿನ್ನ ಮುದ್ದು ಮಕ್ಕಳ ಮಂಗಳ ಕಾರ್ಯಕ್ಕೆ ಮಂಗಳವಾಗಲಿ. ಸಂತೋಷ ಭರಿತನೋದನು ಹೊಟ್ಟು ದೇವ. ನಿಮ್ಮ ಆಶೀರ್ವಾದ ಬಲದಿಂದ ಮಧುಮಕ್ಕಳನ್ನು ಮಾತನಾಡಿಸಲೇ? ತಥಾಸ್ತು. ಅಗತ್ಯವಾಗಿ ಹೆಸರಾಂತ ಋಷಿಗಳು ಸರ್ವೇಶ್ವರನೆಂದು ಹೊಗಳುತ್ತಿರುವರ ಪರಮೇಶ್ವರನನ್ನು ಇವನಲ್ಲವೇ ನನ್ನ ಮುದ್ದು ಮಗಳಾದ ಸತಿಗೆ ಮಧುವಣಿಗನಾಗಬೇಕು. ಈ ವಿಚಾರದಲ್ಲಿ ತಮ್ಮ ಅಭಿಪ್ರಾಯವೇನು ಭೃಗುದೇವ? ಅವನೇನು ಸರ್ವೇಶ್ವರನೋ ಅಥವಾ ಅವನು ನಿನಗೆ ಜಾಮಾತನು?
ಸಕಲ ಸುರ ಗಂಧರ್ವರಿಗೂ ಅಧಿಪತಿಯಾಗಿ ರಾಜಸಾದಿ ವೇದಗಳಿಗೆ ದೇವನಾಗಿ ಅನೇಕ ಬ್ರಹ್ಮ ಋಷಿಗಳಿಗೆ ಬ್ರಹ್ಮನಾಗಿ ಸಕಲೋಕಂಗಳ ಪ್ರಜಾಪ್ರಭುತ್ವಕ್ಕೆ ಅಧಿಪತಿಯಾಗಿ ಮೆರೆಯುತ್ತಿರುವ ನಿನ್ನ ಅಭಿಷ್ಟವೇ ನನ್ನ ಅಭಿಷ್ಟ. ಶಾಂತಿಯಿಂದ ನೀ ನೋಡು ಭೃಗುದೇವ. ನನ್ನ ಸಕಲ ಕಾರ್ಯಗಳನ್ನು ಆಲೋಚಿಸುವಾಗ ನೀನಾಗಿರುವೆ ಕಾರಣನಾದ ಅಮಾತ್ಯ. ಅಲ್ಲದೆ ನನ್ನ ಪಂಚಕರ್ಮದ ಅನುಭೂತಿಗಳನ್ನು ನುಗ್ಗೊತ್ತಿ ಕಳೆವಾಗ ನೀನಾಗಿರುವೆ ನನಗೆ ಮೋಕ್ಷಪತಿಯಾದ ಗುರುದೇವ. ನೀನಲ್ಲದೆ ನನಗೆ ಮತ್ತಾರು ಹಿತೈಷಿಗಳು? ಆಲೋಚಿಸಿದ ಸವೀರ, ಆಲೋಚಿಸಿ. ನಾನು ನಿನ್ನ ಹಿತೈಷಿಯಾದನು. ನಿನ್ನ ಅಂತರಂಗದ ಆಲೋಚನೆಯ ಮನೆಯಲ್ಲಿ ಇದೀಗ ದಕ್ಷ ಮಂದಿರವು ಅನೇಕ ವೈಭವದ ಸಿರಿಯಾಗಿರುವುದು. ಆದ್ದರಿಂದಲೇ 3 ಲೋಕದ ಸಿರಿ ಸಂಪತ್ತಿನಿಂದ ಕೂಡಿದ ನನ್ನರಮನೆಯಲ್ಲಿ ಕಾರ್ಯವನ್ನು ಆಗ ಮಾಡಬೇಕು. ನೆರವೇರಿಸು ನಿನ್ನ ಸುದಿಯರ ಕಲ್ಯಾಣವನ್ನು. ಘನ ಗಂಭೀರದ ಸರದಿಯಂತೆ ಶಾಂತವಾಗಿ ರಂಜಿಸುವ ಈ ನಿನ್ನ ದಕ್ಷ ಮಂದಿರ ಸರದಿಯಲ್ಲಿ ಈಜಾಡಲ ನಿನ್ನ ಸುಪುತ್ರಿಯರು. ಆಜ್ಞೆ. ಬಾ ಶಂಕರ, ಬಾ. ನನ್ನ ಮುದ್ದು ಮಕ್ಕಳ ಕಲ್ಯಾಣ ಮಂಟಪದಲ್ಲಿ ನಿನಗುಂಟು ಒಂದು ಅಗ್ರ ಸ್ಥಾನ. ದಯಮಾಡಿ ಸಮ್ಮತಿಸುವೆಯಾ ದೇವ? ನನಗುಂಟು ದಕ್ಷ ಜಾತಿಯರ ಪ್ರೇಮ. ಅದ್ಯಾವ ಸುತನಿಲ್ಲುವಳು ನನ್ನ ಪ್ರಣಯ ಪ್ರೇಮಕ್ಕೆ ದಕ್ಷಪತಿ? ಅವಳೆ ನನ್ನ ಕಿರಿಯ ಮಗಳು ಸತಿ ಎಂಬ ಸುರ ಸುಂದರಿ. ಸಂತೋಷವಾಯಿತೆ ಸಾಂಬ ಶಿವ? ಶತಿಗಾಗಿ ನಾ ಬಂದೆ ನಿಮ್ಮಲ್ಲಿನ ವಿವಾಹ ಮಂಟಪಕ್ಕೆ. ಸತಿ ಎಂದರೆ ನನ್ನ ಮನೆಯಿಬ್ಬುವುದು. ಸತಿಯಾದಳ ನನ್ನ ಕೈಲಾಸಕ್ಕೆ ರಾಣಿ. ಅಮರತೆ ಜದಿ ಮೆರೆಯುವ ದಕ್ಷಪತಿ ವಿಷ್ಣು. ಅಮರತೆ ಜದಿ ಮೆರೆಯುವ ಸಮುದಾಯ ಸೌಭಾಗ್ಯದಿಂದೆಸಗುವ ದಶಲೋಕವಿದೋ. ಅಮಿತ ಗುಣಮತಿಯ ನಿಪಸತಿ ಅಮಿತ ಗುಣಮತಿಯ ನಿಪಸತಿ ಸಮವಿಲಾಸದ ಕೀರ್ತಿ ಅಮರ ಲೋಕದ ಜ್ಯೋತಿ. ದಕ್ಷಪತಿ, ಅಮರ ಲೋಕದ ಜ್ಯೋತಿಯಾದಳ ನಿನ್ನ ಸತಿ ಎಂಬ ಮಗಳು. ಆದ್ದರಿಂದ ಇದನ್ನು ವಿವೇಕಿಸಿದ ನೀನೇ ಭಾಗ್ಯಶಾಲಿಯು. ಭಕ್ತೇಂದ್ರ ದುರದೇರ ಗುಣ ಸಾಂದ್ರನೆ ದೇವ ಏಕಾಧಿಪತಿ ದೇವನೇ ದಕ್ಷದೇವ. ಭಕ್ತೇಂದ್ರ ದುರದೇರ ಗುಣ ಸಾಂದ್ರನೆ ದೇವ
ಅಕ್ಷ ಸುಮಾಲೆಗೆ ಅಕ್ಷತೆಯಿಂದಲೇ ದಕ್ಷದೇವ ಅಕ್ಷ ಸುಮಾಲೆಗೆ ಅಕ್ಷತೆಯಿಂದಲೇ ಸಂತತೆಯ ಸಂಭವಿಯ ಕರುಣಿಸೂನಿ ಸಂತತೆಯ ಸಂಭವಿಯ ಕರುಣಿಸೂನಿ ಸಂತತೆಯ ಸಂಭವಿಯ ಕರುಣಿಸೂನಿ ದಕ್ಷೇಂದ್ರ ದುರದೇರ ಗುಣ ಸಾಂದ್ರನೇ ದೇವ ಏಕಾಧಿಪತಿ ದೇವನೇ ಅಕ್ಷಸುಮಾಲೆಗೆ ಈಕ್ಷಿಸಲಾಸದೆ ಅಕ್ಷಯ ದೇವನ ಈಕ್ಷಿಸಿ ನೋಡೆ ಅಕ್ಷಸುಮಾಲೆ ಈಕ್ಷಿಸಲಾಸದೆ ಅಕ್ಷಯ ದೇವನ ಈಕ್ಷಿಸಿ ನೋಡೆ ದಾಚಾಯಿಣಿಯ ದಾಚಾಯಿಣಿಯ ಅಕ್ಷಸು ಪಾಲಿಸ ದಾಚಾಯಿಣಿಯ ಅಕ್ಷಸು ಪಾಲಿಸ ಬಾಸುರದು ಬಾಸಿಕದು ಭಾವಿಸೂನಿ ಬಾಸುರದು ಬಾಸಿಕದು ಭಾವಿಸೂನಿ ಬಾಸುರದು ಬಾಸಿಕದು ಭಾವಿಸೂನಿ ದೈತ್ಯೇಂದ್ರ ದುರದೇರ ಗುಣ ಸಾಂದ್ರನೇ ದೇವ ಏಕಾಧಿಪತಿ ದೇವನ ಪತಿ ದೇವನ ಪತಿ ದೇವನೇ ದಕ್ಷದೇವ ನಿನ್ನ ಸುತೆ ಸತಿಯರೆಂಬ ಲೋಕಮಾತೆಯ ನೋಟವು ಗಾಜಿನ ಕಂಬಕ್ಕೆ ರಸ ತುಂಬಿದಂತೆ ಮನೋಹರವಾಯಿತು. ಆದ್ದರಿಂದ ಶಿವಸತಿಯರೊಂದಾಗುವ ಭಕ್ತಿಯನ್ನು ಈ ಜಗತ್ತಿಗೆ ಅರಳಿಸಿದ ನೀನೇ ಪುಣ್ಯವಂತನು. ಇದೆಲ್ಲವೂ ತ್ರಿಮೂರ್ತಿಗಳಾದ ನಿಮ್ಮಯ ಕರುಣ. ಜಾಲಬ್ರಹ್ಮ, ಬ್ರಹ್ಮನ ಮಾತನ್ನು ಕೇಳಿದೆಯಾ? ಕರುಣವೇನು? ಆಕಾಶದಿಂದ ಬೀಳುವ ತುಂತುರು ಮಳೆಗಳಂತೆ ಆ ಕರುಣವು ನಿಮ್ಮಿಂದ ಹೊರಬೀಳಬೇಕು ಈ ಗಂಧರ್ವರಿಗೆ. ಹೌದು. ಎಲೆ ಗಂಧರ್ವಾಧಿಪತಿಯಾದ ವಸುಂಧರನೇ, ನನ್ನ ಅನೇಕ ಪುತ್ರಿಯರಲ್ಲಿ ಅತಿ ಸೊಬಗಿನಿಂದ ಮೆರೆಯುತ್ತಿರುವ ಪದ್ಮಾದೇವಿಯನ್ನು ವಿವಾಹ ಮಾಡಿಕೊಂಡು ಸುಖವಾಗಿ ಬಾಳು. ಈಡೇರಿತು ನನ್ನ ಮನದಾಸೆ. ಪದ್ಮದೇವಿಯಲ್ಲಿ ಅದ್ಯಾವ ಸಂಬಂಧವೋ ಸುಟ್ಟುಗಟ್ಟಿ ನೆಲಿದಾಡುತ್ತಿರುವುದು. ಸ್ಥಿರಾಗು ನಿನ್ನ ಮನದಾಸೆಯಲ್ಲಿ ಗಂಧರ್ವ ದೇವ. ಅಲ್ಲದೆ ಅಲಂಕರಿಸು ನಿನ್ನ ಮನದಾಸೆ ಎಂಬ ದಿವ್ಯ ಪೀಠದಲ್ಲಿ. ಮಧು ಹಣಿಗನಾಗು ಚಂದ್ರಮ. ಮಧುವಣಿಗತನವನ್ನು ಮನವೆತ್ತಿ ಸಾರುತ್ತಿದೆ ಈ ದಕ್ಷ ಲೋಕದಲ್ಲಿ. ಈ ಭಾಗ್ಯವನ್ನು ನೀ ತಾನೇ ಕರುಣಿಸಬಲ್ಲೆ ದಕ್ಷದೇವ. ಜಾಮಾಪ್ತನಾಗು ದಕ್ಷ ಲೋಕಕ್ಕೆ ಕುಮುದ ಮಿತ್ರ. ನಿನಗೋಗಿ ಜನಿಸಿರುವಳ ರೋಹಿಣಾ ದೇವಿ. ಅಲ್ಲದೆ
ಉಳಿದ 27 ಮಂದಿಯನ್ನು ವಿವಾಹ ಮಾಡಿಕೊಡುವೆನು. ಈಡೇರಿತನ್ನ ಮನದಾಸೆ ಮಂದಾರವಲ್ಲಿಯ ಹಸುರೆಮ್ಮ ತರನಂತೆ ಒಂದಾದ ಪ್ರಣಯ ಪ್ರೇಮವು ಅದೇಕೆ ಅದೇಕೆ ಹಲವಾರು ರಂಗಗಳಲ್ಲಿ ಪರಿಣಮಿಸಿತು. ಪ್ರಣಯ ಒಂದು, ಪ್ರೇಮ ಹಲವಾರು, ಅಂಗ ಅನಂತ ರೂಪ. ಇದು ನಿನ್ನ ನೆನಪಿನಲ್ಲಿರಲಿ ಚಂದ್ರಮ. ನನ್ನ ಸುಜಾತೆಯರಲ್ಲಿ ಸಮಾನ ಧರ್ಮವನ್ನು ಪೋಲಿಸಬೇಕು. ಅಲ್ಲದೆ ದಗದಗಿಸಲ್ ಕಾಲೋಗ್ನಿಯ ದಗಿಸಲ್ ಕಾಲೋಗ್ನಿಯ ದಗದಗಿಸಿ ಬೆರೆಯ ಭಯಂಕರ ಭೈರವಿಯ ಶೂಲದೆ ಚಂದ್ರಮ, ದಗದಗಿಸುವಿ ದಕ್ಷ ವೀರನ ದಗಿಸುವಿ ದಕ್ಷ ವೀರನ ದಗದಗಿಸಿ ಮೆರೆಯ ಗಾಢ ಪ್ರತಿಜ್ಞೆಯಂ ಸೈರಿಸು ಕುಮುದ ಮಿತ್ರ. ಇದೇ ಈ ದಕ್ಷ ಬ್ರಹ್ಮನ ಗಾಢವಾದ ಪ್ರತಿಜ್ಞೆ. ಆಗಬಹುದು ದಕ್ಷದೇವ. ದಕ್ಷದೇವ, ನೀನಲ್ಲವೇ ದೇವತೆಗಳಲ್ಲಿ ವಿವೇಕಶಾಲಿ. ಆದ್ದರಿಂದ ದೇವಾದಿ ದೇವನಾದ ಪರಶಿವನನ್ನು ನಿನ್ನ ಜಾಮಾತನಾಗಿ ಮಾಡಿಕೊಂಡು ನಿನ್ನ ಕೃತಜ್ಞತೆಯನ್ನು ಅರ್ಪಿಸು. ಕೃತಜ್ಞತೆ ತಪೋಬಲದಿನ ಮೆರೆಯುವ ನನಗೆ ಸಮಾನರಾಯ ಸುರರೊಳಗೆ ದಕ್ಷವೀರ. ತಪೋಬಲದಿನ ಮೆರೆಯುವ ನನಗೆ ಸಮಾನರಾಯ ದೊರೆಯೊಳಗೆ ಸುರರೊಳಗೆ ಸುರರ ಮಾತಿಗೆ ಬೆದರುವೆ ಏಕೆ? ಸುರರು ನನಗೆ ಸರಿಸಾಟಿಯೇ. ಸುರರ ಮಾತಿಗೆ ಬೆದರುವೆ ಏಕೆ? ಸುರರು ನನಗೆ ಸರಿಸಾಟಿಯೇ. ಸಮನಾರಿಯ ರೈತರೆಯೋಳು ನನಗೆ ಸಮನಾರಿಯ ರೈತರೆಯೋಳು ನನಗೆ ಸುರರ ಗೆಲ್ಲುವೆ ಸುಲಭದಿಂದಲೇ ಸುರರ ಗೆಲ್ಲುವೆ ಸುಲಭದಿಂದಲೇ ತಪೋಬಲದಿನ ಮೆರೆಯುವ ಎಲೆ ಸಮಾನರಾರಿಯ ದರೆಯೊಳಗೆ ದರೆಯೊಳಗೆ ಈ ಸುರರೊಳಗೆ ಮಾಡಿದವ ಯಾರಿಂದ ಯಾರಿಗೆ ಕೃತಜ್ಞತೆ? ದಕ್ಷವೀರ, ಈ ದೇವತೆಗಳ ಮಾತನ್ನು ನಂಬಬೇಡ. ಬ್ರಹ್ಮ ಹಳೇ ದಿನದ ವೈದಿಕ. ಇನ್ನು ಈ ಜನಾರ್ದನ ಮಹಾಮಾಯಾವಿ. ಜನಾರ್ದನ, ನಿನ್ನ ಮಾಯಾಜಾಲವು ನನ್ನಲ್ಲಿ ನಡೆಯದು. ಶಾಂತನಾಗು ಗುರುದೇವ, ಅದು ಮುಂದೆ ಒಂದು ದಿನ ನಿನಗೆ ಗೊತ್ತಾಗುವುದು. ಗೊತ್ತಾಗುವುದು ಈ ದೇವತೆಗಳಿಂದ ಗೊತ್ತಾಗುವ ಕಾರ್ಯವೊಂದಿಲ್ಲ ಈ ದಕ್ಷ ಲೋಕದಲ್ಲಿ. ಕಾಲವು ಸಮೀಪಿಸುತ್ತಿದೆ. ನಾಗಸರ್ಪದ ದತ್ತನೆಯಂತೆ ದೇವನಾರಿಯರು ಆರತಿ ಹಿಡಿದು ಶಿವಸತಿಯರನ್ನ ಆಶೀರ್ವದಿಸಿದ್ದಾರೆ. ಎಲ್ಲರೂ ಶಾಂತಚಿತ್ತದಿಂದ ವರ್ತಿಸಿ. ಶುಭಭಕ್ತ ಶಿಖಾಮಣಿಯಾದ ದದೀಚಿ ಮಹರ್ಷಿಗಳ ಶುಭ ಮುಹೂರ್ತಕ್ಕೆ ನಮಸ್ಕರಿಸುವೆನು. ಓಂ ಶಿವ. ಎಲೈ ಸೌಭಾಗ್ಯಶಾಲಿನಿಯರೇ, ಮಧು ಒಣಗಿತ್ತಿಯರ ಮುದ್ದಾದ ಹಸ್ತವು ಹೂಮಾಲೆಗಳಿಂದ ರಂಜಿಸಲಿ. ಅಲ್ಲದೆ ಈ ಸುವರ್ಣ ಸಜ್ಜಿದ ಪೀಠದ ಮೇಲೆ ಕುಳಿತಿರುವ ನಿಮ್ಮ ಪ್ರಣಯ ಪ್ರೇಮಿಗಳ ಕೊರಳಲ್ಲಿ ರಂಜಿಸಲಾ ಹೂಮಾಲೆಗಳು. ಇದರಲ್ಲಿ ಸತಿಯೇ ಮೊದಲನೆಯ ಸುತೆ.
ಬೀರುತ್ತಾ ಮಗಮಗನಾಗಿರೆ ಸಕಲ ಲೋಕಗಳ ಪಾಲಿಕೈ ದೊರೆ ನಸುನಗೆ ಬೀರುತ್ತಾ ಮಗಮಗನಾಗಿರೆ ಇಂದಿಗೆ ಪಾವನ ನನ್ನಿ ಜೀವನ ಇಂದಿಗೆ ಪಾವನ ನನ್ನಿ ಜೀವನ ಜಗದೊಡೆಯನ ಕೈ ಹಿಡಿಯುತ್ತ ನನ್ನಿಡಾದಿನ ಜಗದೊಡೆಯನ ಕೈ ಹಿಡಿಯುತ್ತ ನನ್ನಿಡಾದಿನ ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದೀತೆಂದೆನಗೆ ಶ್ರೀಮತಿ ಭಾಗ್ಯವೋ ಬಯಸಿದ ಸ್ವಾಮಿಯ ಸನ್ನಿಧಿ ದೊರೆಯಿತು ಬ್ರಹ್ಮಾಂಡ ಭಾಗ್ಯವೇ ಕಣ್ಸೇರಿತು ಬಯಸಿದ ಸ್ವಾಮಿಯ ಸನ್ನಿಧಿ ದೊರೆಯಿತು ಬ್ರಹ್ಮಾಂಡ ಭಾಗ್ಯವೇ ಕೈ ಸೇರಿತು ಜಗದ ಜನಕನ ನನ್ನಿ ವಲ್ಲಭನ ಜಗದ ಜನಕನ ನನ್ನಿ ವಲ್ಲಭನ ಚಿರಸೇವೆಯ ಸೌಭಾಗ್ಯವೇ ನನ್ನದಾಯಿತು ಚಿರಸೇವೆಯ ಸೌಭಾಗ್ಯವೇ ನನ್ನದಾಯಿತು ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದೀತೆಂದೆನಗೆ ಶ್ರೀಮತಿ ಭಾಗ್ಯವೋ ಏನೋ ಮನದಲ್ಲಿ ಕಳವಳ ಕಾತರ ಏನೋ ಮನದಲ್ಲಿ ಕಳವಳ ಕಾತರ ಜನುಮ ಜನುಮದಲ್ಲೂ ನನಗೆ ಶಿವನೇವರ ಜನುಮ ಜನುಮದಲ್ಲೂ ನನಗೆ ಶಿವನೇವರ ಕಲ್ಯಾಣವೋ ಶುಭ ಕಲ್ಯಾಣವೋ ಬಂದೀತೆಂದೆನಗೆ ಶ್ರೀಮತಿ ಭಾಗ್ಯವೋ ಕಲ್ಯಾಣವೋ ಶುಭ ಕಲ್ಯಾಣವೋ
ಹಲೋ ಬ್ರಹ್ಮ. ಮಧುರ ಸುರ ಸಮುದಯವು ಹೋದ ಪರಮ ವಿನೋದ. ಮಧುರ ಸುರ ಸಮುದಯವು ಹೊಂದ ಈ ತನುಜರ ಪ್ರೇಮದರ ಸುಮಮ ತಗಳ ತೆರದಿದರೆಯುತ್ತಿದೆ ಹೋದ ಪರಮ ವಿನೋದ. ಮಧುರ ಸುರ ಸಮುದಯವು ಸುಂದರ ಅರವ ಸುಂದರ ಸುಧಾಕರ ಭೃಗುವರ ದದಿಲಿಕರ ಮಂದಿರ ದಿನಕರ ನೊಳೆವ ಸಕಲ ಅಲ ಧರ ತಾರಮೆ ಶಿವಬೋಧ ಪರಮ ವಿನೋದ. ಮಧುರ ಸುರ ಸಮುದಯವು ವಿಸುವ ಸುರ ಮಧುವಣಿಗರ ವಿಸುವ ಸುರ ಮಧುವಣಿಗರ ಶಿಬಿರ ಭಜತುರ ಗವಿದ ವಿಪತರ ಮಧುರ ಉಳಿಯೊಳದು ಬೆಳಗುವ ತರ ವಿವರ ರಸಿಕರನ್ನು ಕಂಬೆಗೊಳಿಸಲಿರುವ ತೆರ ಪುರ ಸುಮಧುರ ನಿಲಯವಿದು ಮೊನಗೆ ಮುಧವ ಕೊಡುವ ಸಮುದ ಪರಿಮಳ ವಿರೋಧಿಸುವ ರಸಿಕರ ಘನ ವಿಭವ ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಶುಭೋದಯ ಶುಭ ದಿನಕ್ಕೆ ಸಮಯವಿದು ಬೋಧ ಪರಮ ವಿನೋದ. ಮಧುರ ಸುರ ಸಮುದಯವು ಹೋದ. ಕನಕವಿವರ ಶಿವನು ನಿನಗಾಗಿ ಕುಳಿತಿರುವ
ನೋಟದಿಂದ